ಜಯಕ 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 ಓ ಬಮ್ಮ ಬಾ ಒಳಿಕೆ ಓ ಗಂಗೆ ಎಲ್ಲ ನಿಮ್ಮ ಅವ್ವ ಅವ್ವ ಅದೆಲ್ಲ ಹೋಯ್ತು ಈ ಕಡೆ ಇಲ್ಲಿತ್ತು ಅದೆಲ್ಲ ಹೋಯ್ತು ಕಾಣೆ ಮನೇಲಿಲ್ಲ ಓ ಮನೇಲಿಲ್ವಾ ಓಹೋ ಏನವ್ವ ಏನಿನ್ಯಾಸ ಏನು ಭಾಳ ಬದಲಾವಣೆ ಆಗ್ಬಿಟ್ಟಿದ್ದಿ ಬಿಡು ಅದಕ್ಕಮ್ಮ ಚೆನ್ನಾಗಿ ಕಾಣ್ತೀಯಲ್ವಾ ಹ್ಞೂ ಚೆನ್ನಾಗಿ ಕಾಣ್ತದೆ ಅಲ್ಲಕ್ಕಲ್ಲ ಗಂಗೆ ನೋಡು ಅನ್ಬೋದ್ಮೇಲೆ ಒಂದು ಮಾತು ಹೇಳ್ತೀನಿ ತಪ್ಪು ತಿಳ್ಕೊಬೇಡ ಈಗ ಹೆಂಗೋ ಜೀವನದಲ್ಲಿ ಚೆನ್ನಾಗಿದೆಯೇ ಸರಿಯವ್ವ ನನ್ನ ಮಗಳಂಗೆ ನೀನು ಅದಕ್ಕೋಸ್ಕರ ಒಂದೇನೋ ಒಂದು ಹೇಳ್ತೀನಿ ಕೇಳು ಹೆಣ್ಮಕ್ಳು ಅಂದ್ರೆ ಎಲ್ಲರೂ ಒಂದೇ ಆಯಿತಾ ನನ್ನ ಮಾತ ಕೇಳು ಗಂಗೆ ನೀನು ಯಾವುದೇ ಕಾರಣಕ್ಕೂ ಮದುವೆಗಿದ್ವಿ ಅಂತ ಹೋಗಬೇಡ ನೀನು ಸರಿ ಬಿಡು ಅಲ್ಲಕ್ಕನಮ್ಮ ನಿಂಗೆ ಒಟ್ಟುರ್ದು ನಿನಗೆ ಅದಕ್ಕಂಗ ನೀನು ಓ ಪರವಾಗಿಲ್ಲ ಬಿಡು ನೀನುವೆ ಯಾಕೆ ಒಟ್ಟುರ್ದದ ನಾನು ಮದುವೆ ನಿನಗೇನು ಒಟ್ಟೂರಿ ಅಂತ ಅಲ್ಲಕ್ಕನವ ನಾನೇ ಕೊಟ್ಟೂರಿ ಪಡನೆ ನೀನು ಮದುವಾದ್ರೆ ನೋಡು ನಮ್ಮ ಮೀನಾಕ್ಷಿ ಗೋವಿಂದನ ಐಕ್ಲ ಬಿಟ್ಬಿಟ್ಟು ಸಣ್ಣ ಐಕ್ಲ ಬಂದ್ಬಿಟ್ಲು ನಾನು ಅವತ್ತು ಮೂರ್ತಿ ಆಗೋದೆ ಅವಳು ಹಬ್ಬಳೇ ಬರಲಿಲ್ಲ ನಾನು ಒಂದು ಕಂಬ ಸೇರಿಸಿ ಹೇಳಿ ಅವಳನ್ನ ಮನೆಯಿಂದ ಬರಂಗೆ ಮಾಡ್ದೇವ ಈಗ ನಿಮ್ಮವ್ವ ಹೆಂಗೆ ನಿನ್ನ ಮಾಡಿದಳು ಹಂಗೆ ನಾನು ಅವತ್ತು ಮಾಡಿದ್ದು ಮಾಡಿದ್ಕೇನಾಯ್ತು ಕೊನೆಗೆ ಆ ಮುಂಡೆ ಮಗ ವಿಕ್ಕಿ ಬಂದ ಅವು ಕೆಲ್ಸಕ್ಕೆ ಹೋಗ್ತಾವು ಮದುವೆ ಆಯ್ತೀನಿ ಅಂದ್ಕೊಂಡು ನನಗೇನೇನೋ ಆಸೆ ಉಡಿಸ್ತಾ ಮದುವೆ ಮಾಡ್ಕೊಂಡ್ಮೇಲೆ ಒಂದು ಹುಡಗಂಡು ಸುಮ್ಮನಿದ್ದ ಅದಾದಮೇಲೆ ಏನೇನೋ ರಾಗಡೆ ರಾಮಾಯಣ ಆಗಿ ಅವ್ನು ಮೊದಲೇ ಮದುವೆ ಆಗಿದ್ದಾನೆ ಅದೆಲ್ಲ ಗೊತ್ತಾಗಿ ಒಸಿ ಇದಾಯ್ತಲ ತಾಯಿ ಆಗಲ್ದನಿಯ ಇವನು ಬೇರೆ ಅದೆಲ್ಲೋ ಇದ್ದಂತೆ ಆಗಲೇ ಹೋಗಿದ್ದು ಅಂತೀಯೇ ಈಗ ಬಂದಿರೋದು ಅಂತೀಯೇ ಇಷ್ಟು ವರ್ಷ ಎಲ್ಲಿದ್ದ ಏನು ಮಾಡ್ತಿದ್ದ ಏನು ಎಂತು ಅಂತ ಸರಿಯಾಗಿ ವಿಚಾರಿಸ್ತಾನೆ ನೀನು ಏಕ್ ತುಂಬ ನೀನು ಮದುವೆಯಾಗಿ ನಿಂತಿದೆಯಲ್ಲ ಹೆಂಗೆ ನಂಬಿಟ್ಟಿಯೇ ಇವು ಹೋಗಿರೋನೆ ಇವನು ಅಂತ ಹೆಂಗವ ನಂಬಿಯೇ ನೀನು ಹೆಂಗೆ ನಂಬಿಯೇ ನೀನು ದಡ್ಡ ಬಿದ್ದೋಗ್ಬೇಡ ಯಾಕೆಂದ್ರೆ ನನ್ನ ಮಗಳ ಜೀವನ ಹಾಳಾದಂಗೆ ನಿನ್ನ ಜೀವನ ಹಾಳಾಗೋದು ಬೇಡ ಅಂತೇವ್ನಿ ಸರಿಯಾ ಸುಮ್ಮನೆ ಯಾ ಮದುವೆ ಬೇಡ ಮುಂಜು ಬೇಡ ಇರೋದು ಕಲಿ ನೀನು ನಿನ್ಗೇನಮ್ಮ ಹೊಟ್ಟೋರಿ ನಾನು ಮದುವೆ ನಿನ್ಗೇನು ಹೊಟ್ಟೋರಿ ಯಾರು ಫೋನ್ ಮಾಡಿದ್ರ ಸಾಯಿತ್ರಮ್ಮನವೇ ಪದ್ಮನವೇ ಮದುವೆ ಆಗಬೇಡ ಅಂತ ಏನು ಅಂತ ಅವ್ರ್ಯಾಕೆ ನನಗೆ ಮಾಡೋರು ನನಗೆ ಫೋನ್ ಮಾಡಿ ಅಂತದ ಅವ್ರಿಗೇನು ಪಪ್ಪ ಅವ್ರು ಫೋನು ಮಾಡಿಲ್ಲ ಏನೂ ಮಾಡಿಲ್ಲ ಅನ್ಬೋದ್ಮೇಲೆ ಹೇಳ್ತಿರೋದು ನಾನು ಸರಿಯಾ ಅದಲ್ದಾನೆ ಒಂದು ಮಗನೂ ಅದೇ ಆ ಮೂಗಿನ ಕಡೆಗೆ ನೀವು ಈಗನೇ ಇಲ್ವಲ್ಲ ಅವತ್ತು ಹೋಯ್ತಲ್ಲ ಹೋಗಿ ನೀನು ಕರ್ಕೊಬಂದಿದ್ದೀಯ ನೀನು ತಾಯದವಳು ನೀನು ಹೆಂಗೆ ಇದೆಯಾ ನೀನು ಹೆಂಗಿದೀಯ ಹಂಗೆ ಮಾಡಿ ನನ್ನ ಮಗಳು ಬಿಟ್ಬಿಟ್ಟು ಬಂದ್ಬಿಟ್ಟು ಇವತ್ತು ಆ ಮಕ್ಕಳೇ ಬೇಕಾಯ್ತು ಆ ಮಕ್ಕಳೇ ಕಷ್ಟ ಬಗೆಹರಿಸ್ಬೇಕಾಯ್ತು ಇವತ್ತು ಆ ಊರಿಂದನೇ ಮತ್ತೆ ಜೀವನ ಸರಿಯಾಗಿ ಇವತ್ತು ನನ್ನ ಮಗಳು ಹೆಂಗೋ ಜೀವನ ಹೋಯ್ತಾವಳೆ ಆಯಿತಾ ಹಂಗೆ ನಿನ್ನ ಜೀವನ ನೀನು ಹಾಳು ಮಾಡ್ಕೋಬೇಡ ದಡ್ಡಿ ಹಂಗೆ ಆ ಮಗಿನ ಅತಂತ್ರ ಮಾಡಬೇಡ ಯಾವ ಮದುವೆಯಾಗಿ ಏನು ಬಿಸಾಕು ಯಾವ ಮದುವೆನೂ ಬೇಡ ಏನು ಬೇಡ ನೆಮ್ಮದಿಯಾಗಿರೋದು ಕೈಲಿ ದುಡ್ಡದೆ ಕಾಸದೆ ಏನಿಲ್ವಾ ಇಲ್ದ ಹೋದ್ರೆ ಅಯ್ಯೋ ಇಲ್ವನ ಹೆಂಗೆ ಮಾಡೋದು ಜೀವನವ ಅನ್ಬೋದು ಏನು ಕಮ್ಮಿ ಆಗಿದೆ ಅದು ಅವ್ರಿಗೊಂದು 5 ಎಕರೆ ಜಮೀನದ ನಿನಗೊಂದು 2.5 ಎಕರೆ ಕೊಡ್ತಾರೆ ಇರೋ ದುಡ್ಡು ಬ್ಯಾಂಕಲ್ಲಿ ಮಡಿಕೊಂಡಿದೀಯ ಒಡವೆ ವಸ್ತ್ರ ಮನೆ ಎಲ್ಲವೇ ಮನೆ ಅದೇ ನೀವು ಮತ್ತೆ ತಪ್ಪಾಯ್ತು ಕಣತ್ತೆ ನಾನು ನಿನ್ನ ಗಾಡಕ್ಕೆ ಅನ್ಬಿಟ್ಟು ಮತ್ತೆ ಕೂಡ ಚೆನ್ನಾಗಿ ಇಟ್ಕೊಂಡು ಓದ್ಕೊಂಡು ಮುದ್ದೆ ಇಟ್ಟು ಮಾಡಿಕ್ಬಿಟ್ಟು ಸಾಕವ ಅಮ್ಮನಿಗೆ ಅದು ಬಿಟ್ಬಿಟ್ಟು ನೀನು ಈಗ ಮಗಿನ ಅತಂತ್ರ ಮಾಡಿಬಿಟ್ಟು ಈಗ ಹೋಗಿ ಹಿಂಗೆ ಮದುವೆ ಹಾಕಿ ನಿಂತಿದ್ದೀಯಲ್ಲ ನೀನು ಚಂದವಲೆ ನಿಂದು ಚಂದವಾ ತಿಳ್ಕೊಬಿಡು ಗಂಗೆ ಬರ್ದು ಮುಡಿಕೋ ಯಾವತ್ತುವೆ ಆ ಮಗಿಗೆ ಅನ್ಯಾಯ ಮಾಡಿ ಮೋಸ ಮಾಡಿ ನೀನು ಚೆನ್ನಾಗಿರ್ಬೋದು ಅನ್ನೋದು ಮಾತ್ರ ಕನಸು ಅದನ್ನ ನೀನು ಬರ್ದು ಮುಡಿಕೊಬಿಡ್ಬೇಕಾರೆ ಅಲ್ಲಕ್ಕನಮ್ಮ ನಿನಗೆ ಕೊಟ್ಟಿರ್ತದು ನಾನು ಹೆಂಗಾರ ಹೋಯ್ತೀನಿ ಪರವಾಗಿಲ್ಲ ಬಿಡು ನೀನುವೆ ಸುಮಾರಾಗೆ ಇದ್ದೀಯ ನೀನು ಇಷ್ಟಕ್ಕೆಲ್ಲ ತಲೆ ಕೆಡ್ಸ್ಕೊಬೇಡ ಸರಿಯಮ್ಮ ನಿನ್ನ ನ್ಯಾಯ ಹೇಳ್ಬಾ ಅಂತ ನಾನು ಕರೆದಿದ್ದು ನಾ ಬುದ್ಧಿ ಹೇಳ್ಬಾ ಅಂತ ನನ್ನ ಜೀವನ ನನ್ನ ಇಷ್ಟ ನಾನು ಏನು ಮಾಡಬೇಕು ಏನು ಮುಟ್ಟಬೇಕು ಅಂತ ನನಗೆ ಗೊತ್ತು ಯಾರ ಕೈಲೂ ಬುದ್ಧಿ ಹೇಳಿಸ್ಕೋಬೇಕಾಗಿಲ್ಲ ನನ್ನ ಮನೇಲಿ ಅನ್ನ ಇಲ್ಲ ನಮ್ಮ ಅಪ್ಪನ ಮನೆ ಅಂದ್ಕೊಂಡು ಅದನ್ನೇ ನಾನು ಓಡಿಸಿದ್ದಿಲ್ಲ ಆ ಮಗಿನ ಅಲ್ಲಿ ಕಳಿಸಿರೋರು ಯಾರು ಅಂತಲೂ ಗೊತ್ತು ನೀವೇ ಅಂತಲೂ ನನಗೆ ಗೊತ್ತು ಕರ್ಕೊಂಡು ಹೋಗೋರ ತಾನೇ ನಾನಂತೂ ಕರ್ಕೊಬರಕ್ಕಿಲ್ಲ ಕರ್ಸ್ಕೊಂಡ್ಮೇಲೆ ಅವ್ರು ನೋಡ್ಕೊಳ್ಳಿ ಈ ನನ್ನ ಮಗ ಅವ್ರಿಗೆ ತಮ್ಮನೆ ಬೇಡ ಅನ್ಕೊಂಡ್ಬಿಟ್ಟು ಹೋದ್ಮೇಲೆ ನಾನೇ ಕಲ್ಗೆಡ್ಸ್ಕೊಳ್ಳೋನೆ ಇರಲಿ ಬಿಡು ಅಲ್ಲೇ ನಾನು ಕರ್ಗೆರ್ಕೊಬರಕ್ಕಿಲ್ಲ ಕಣಮ್ಮ ಅಯ್ಯೋ ದಡ್ಡಿ ನೀನು ಆ ಮುಗಿನ ಕುಟ ಆಡಿ ಚೊಡಿ ಆಡರ್ಲೆ ತಾಯಿ ನೀನು ಆ ಮುಗಿನ ಕುಟೆ ಹೋಗು ಯಾರು ಏನಾರು ಅನ್ಗಿಂದರು ಮಕ್ಳು ಕುಟೆಲ್ಲವ ನಿಂತ್ಕೊಂಡು ನೀನು ಆಡಿ ಚೋಡಿ ಆಡಿವೆ ಅಕ್ಕಿ ಏನು ಗೊತ್ತು ಏನೋ ಅಜ್ಜಿ ಅಂದ್ಕೊಂಡು ಆಸೆಯಿಂದ ಹೋಗದೆ ಏನೋ ನಕ್ತಿ ಈಗ ಸ್ಕೂಲ್ಗೆ ಹೋಯ್ತದೆ ಅಲ್ಲೇ ಈಗ ನೀನು ಇಲ್ಲಿರೋ ಅನ್ನಕ್ಕಿಲ್ಲ ಹೋಗ ಅಲ್ಲೇ ಇರೋಗು ಹೋಗಿ ಒಳ್ಳೇದು ಮಾಡ್ಕೊಂಡಿರೋದು ಕಲಿ ನೀನು ಅದು ಬಿಟ್ಬಿಟ್ಟು ಮದುವೆ ಮುಂಜಿ ಅಂದ್ಕೊಂಡು ಹೋಗಿ ಜೀವನ ಹಾಳು ಮಾಡ್ಕೊಬೇಡ ನನ್ನ ಜೀವನ ಹೆಂಗೆ ಮಾಡಬೇಕು ಅಂತ ನನಗೆ ಗೊತ್ತು ಯಾರ ಕೈಲಿ ಎಣಿಸ್ಕೋಬೇಕಾಗಿಲ್ಲ ನಿಮ್ದು ಎಷ್ಟಿರೋದಷ್ಟು ನೋಡ್ಕೊಳ್ಳಿ ಅಲ್ಲ ಬೇರೆ ತಟ್ಟೆಯಲ್ಲಿ ಅದೇನೋ ನೋಣ ಎತ್ತಕ್ತಿದ್ರಂತೆ ಅವ್ರ ತಟ್ಟೆಗಳಲ್ಲಿ ಅಗ್ರಣೆ ಬಿದ್ದಿರ್ತದೆ ನಿಮ್ಮ ಮನೇಲಿ ಅಷ್ಟು ಅಗ್ರಣೆ ಆಗವೆ ತಿರ್ಗಾ ಇನ್ನೊಬ್ರು ಬುದ್ಧಿ ಹೇಳಕ್ಕೆ ಬರ್ತಿರೋ ನೀವು ಏನು ಬುದ್ಧಿ ಇಲ್ವಾ ನಿಮಗೆ ಐನಿಂದ ದೂರ ಕರ್ಕೊಂದಿಷ್ಟು ಬೆಂಕಿ ಈಗ ನಾನೇನೋ ತಿಳುವಳಿಕೆ ಹೇಳಿದ್ರೆ ಇದೆಲ್ಲ ಹಿಂಗೆ ಮಾತಾಡಿಯ ನೀನು ಏನು ಯಾಕೆ ಸತ್ತಿದ್ದದ ನಮ್ಮ ಮನೇಲಿ ಕಂಡಿದ್ದೀಯಾ ಯಾಕೆ ಸತ್ತೀವಿ ಗಮ್ಮ ನಾರ್ತಾ ಕೂತಿದ್ದದ ನಾರ್ತಾ ಇದ್ದದ ನೋಡ್ಕೊಂಡು ಅನ್ಭವಿಸ್ತೀಯ ನೀನು ಇಷ್ಟಕ್ಕೆ ಮುಗ್ದೋಗ್ನಿರ
ಈ ದುರಂಕಾರ ಒಳ್ಳೇದಲ್ಲ. ಆ ಮಗಿಂಗೆ ಹೊಸ ಮಗಿಗೆ ನೀನು ಮೋಸ ಮಾಡ್ತಿದೀಯೇ, ನಿನ್ಗೆ ಒಳ್ಳೇದಾಯ್ತದಲ್ಲ. ಆಗ ನಾನು ಹೇಳ್ಕೊಟ್ಟೆ ನಾನು ನಿನಗೇನು ನಿನ್ನ ಮನೆ ಕಳ್ಸಕ್ಕಿಲ್ಲಕಂತ ಹೋಗೋ ನಾನು ಅವೇತನ ನಿನ್ನ ಮನೇಲಿ ಏನು ಕರ್ಕೊಂಡೋಗಿ ಇರ್ಸ್ಕೊಬಿಟ್ಟೋಳಲ್ಲ, ಅದಕ್ಕೆ ಸಂಕ ಬಂದೋಳಂಗೆ ಆಡ್ತಾಳೆ. ನಿನ್ನ ಮನೇಲಿ ಇರೋದು ನನ್ನ ಮಗ, ನಿನಗೆ ತಲೆಗೆಡ್ಸ್ಕೊತಿದ್ದಿ ನೀನು. ಓದ್ ನನ್ನ ಮಗ ಇರ್ತಾನೆ, ಕರ್ಕೊಂಡೋಗಿ ಕರ್ಸ್ಕೊಂಡು ಗುರ್ಸಟ್ಟಿ ನೋಡ್ಕೊತಾಳೆ. ನೋಡ್ಕೊಳಕ್ಕೆ ನಾನು ಕರ್ಸ್ಕೊಂಡವಳು. ಅದಕ್ಕೆ ನಾನೇನು ಮಾಡೋಣ ನಾನು, ನಿನಗೆ ಕೇಳಕ್ಕೆ ನ್ಯಾಪಾರ. ಓಹೋ ಏನು ಬುದ್ಧಿ ಹೇಳಕ್ಕೆ ಬಂದ್ಬಿಟ್ಟವಳೆ. ಮತ್ತು ನೀನಾಗ ನಿನ್ನ ಮಗಳನ್ನ ಅಷ್ಟೆಲ್ಲ ರಗಳೆ ಮಾಡಿಸ್ದೆ ಬುದ್ಧವಂತೆ. ಅಯ್ಯೋ ಅಕ್ಕೆ, ನಾನು ತಪ್ಪು ಮಾಡಿದೆ, ಆ ತಪ್ಪು ನೀನು ಮಾಡಬೇಡ ಅಂತ ಹೇಳಿದ್ದು. ನೀನು ಕೇಳ್ರಷ್ಟು ಬಿಟ್ರಷ್ಟು ಹೋಗು. ಅಲ್ಲದೆ ಬಾವಿ ಅದೇ ಬೀಳ್ಬೇಡ ಅಂದರು. ನಾನು ಬೀಳ್ತೀನಿ ಅಂತ ಹೋಗಿ ಬಿಸ ಹತ್ರ ನಾವೇನು ಮಾಡೋಕ್ಕದು, ಹೋಗಿ ಸಾಯೋಗು. ಎಲ್ಲ ಫೋನ್ ಮಾಡಿ ಹೇಳಿದ್ರೆ ನಾವು ಬಂದವಳೆ ನಾನು ಬುದ್ಧಿ ಹೇಳಕ್ಕೆ. ಹೊಡಿತೀನಿ ಕೆಪದ ಸೇರಿಸಿ ನಿನಗೆ. ನ್ಯಾಯವಾಗಿ ಮಾತಾಡಿ ನೀನು. ಅವತ್ತು ಬೀದಿರ್ ಕುಂತಿದ್ರಿ, ನಿಮ್ಮ ಮಗು ಬಂದಿದ್ದು ಕಾರ್ ಕಟ್ಟಕ್ಕೆ ಬದನ್ ಗಂಡಂಗೆ ಹೇಳು ಅಂತ. ಏನಮ್ಮ ನಿನ್ನ ಮನೆ ಒಳಗೆ ಕರ್ಕೊಂಡೋಗಿ ಇರ್ಸ್ಕೊಂಡಿದ್ದ ನೀನು? ನಾನು ಮನೆ ಒಳಗೆ ನಮ್ಮ ಮನೆ ಒಳಗೆ ನಾವು ಬರೋಕ್ಕೆ ಏನು ನೀನೇನು ಮನೆ ಕಟ್ಕೊಟ್ಟಿದ್ಯಾ ನಮಗೆ? ಚೆನ್ನಾಗಿ ಮಾತಾಡ್ತೀಯ. ಓಹೋ ಕಟ್ಕೊಡ್ತಾರೆ ನಿನಗೆ. ನಿಮ್ಮ ದೂರಂಕರಕ್ಕೆ ಬೆಂಕಿ ಕಂದರು. ಯಾವಾಗ ಮಾತಾಡು ನೀನು? ಯಾರಿಗೆ ಮಾತಾಡ್ತಾ ಇದ್ದ ದೂರಂಕರ ಅಂತ? ನಿನಗೆ ದೂರಂಕರ ಬಂದಿರೋದು. ಓಹೋ ಬಂದವಳೆ ಇವಳು. ಏನು ನ್ಯಾಯಸ್ಥೆ ಇವಳು, ದೊಡ್ಡ ನ್ಯಾಯಸ್ಥೆ ಇವಳು. ಇವಳು ಕೈ ನ್ಯಾಯ ಹೇಳಿಸ್ಕೋಬೇಕು ನಾನು. ಹೋಗೋಗು ಮೊದಲು ನಾಚಿಕೆ ಆಗ್ಬೇಕು ನಿನ್ನ ಜನ್ಮ ಒಳಗೆ. ಅದು ಯಾವ ಜನ್ಮ ಓದ್ಕೊ ಬಂದಿದ್ದೀವಿ ಕಣ್ಣು ನಾನು ಬುದ್ಧಿ ಹೇಳಕ್ಕೆ. ನಾನು ಮದುವೆ ಮುರಿಯೋಕ್ಕೆ ಎಲ್ಲ ಪುಸ್ತಕ ಪ್ಲ್ಯಾನ್ ಮಾಡಿದ್ದೀರಾ? ಯಾರ ಕೈಲೂ ತಪ್ಸಕ್ಕಾಯ್ಕಿಲ್ಲ ಮದುವೆ ಆಗದ. ಅಯ್ಯೋ ಆಗೋಣೆ ನೀನು ಪುರಂಗ ತುತಿಯಲ್ಲ ಮನೇಲಿ ಬಾಟ ಮಾಡಿ ಜಯಿಸ್ತೀಯಲ್ಲ. ಹಂಗೆ ಹೇಳ್ತೀನಿ ಹೋಗು. ಅಂತೇಳಾಗಿರೋದಕ್ಕೆ ಅತ್ತೆ ಬುಂಡೆ ತಲೆ ಬುಂಡೆ ಹೊಡೆದ್ಬಿಟ್ಟು ಹಾಸ್ಪಿಟ್ಲಿಗೆ ಸೇರ್ತಿದ್ದೆ ನೀನು ಹೊಸಿ ಚೆನ್ನಾಗಿ ಬಾಡಿ ಬದುಕಕ್ಕಿಲ್ಲ ನೀನು. ಅವಳಿಗೂ ಬುದ್ಧಿಲ್ಲ. ಸಾವಿತ್ರಕ್ಕೊಂಗೆ ದಡ್ಡಿ ಅವಳು ಹೇಳ್ಬೇಕು ತಾನೆ. ಅವಳು ದಡ್ಡಿ ಹೆಂಗೆ ನನಗೂ ಹೊಡೆದಿಲ್ಲ ನನಗೆ ಬಡ್ದಿಲ್ಲ ಅಂತವಳೆ. ನಾನಾಗಿದ್ರೆ ನಂಗೆ ಹೊಡೆದಿದ್ದೆ ನಿಜ ಅಂತ ನಾನು. ಅವಳಾಗಿರೋದು ದಡ್ಡಿ ಹೆಂಗೆ ಇಲ್ಲ ಅಂತ ಅಂದವಳೆ ದಡ್ಡಿ ಅವಳು. ಚಾಡಿ ಹೇಳಿ ನನ್ನ ಮದುವೆ ಮುರಿದಾಕು. ನಿಮ್ಮ ಮನೆ ಹಾಳಾಗೋಯ್ತದೆ. ನನ್ನ ಮದುವೆಗಿದ್ಬೇಕು ಸುದ್ದಿಗೆ ಅವನಾರು ಬಂದ್ಬಿಟ್ರೆ ನಾನು ಮದುವೆ ಆದರೆ ಯಾರಿಂದನೂ ತಪ್ಸಕ್ಕಾಗಿಲ್ಲ. ಬಂದ್ಬಿಟ್ಟವಳೆ ಇಲ್ಲಿ. ಆಗು ಗೊತ್ತಾಯ್ತದ ನಿನಗೆ. ಅದು ಎಲ್ಲಿದ್ನೋ ಯಾತವಿದ್ನೋ ಬಂದವನಿ ಈಗ. ಆಮೇಲೆ ಗೊತ್ತಾಯ್ತದ ನಿನಗೆ. ಇಷ್ಟಕ್ಕೆ ತಪ್ಪಿಸ್ಕೊಂಡೆ ಅಂತ ತಿಳ್ಕೊಬೇಡ ನೀನು. ನೋಡುವೆ ಸುಮ್ಮನಿರು ನೀನು. ಗೊತ್ತಾಯ್ತದೆ ಹೆಂಗೆ ಏನು ಅಂತವೆ. ಇಷ್ಟಕ್ಕೆ ಮುಗ್ದೋಯ್ತು ಅನ್ಕೊಂಡಿದ್ಯಾ? ಮುಂದೆ ಇನ್ನುವೆ ಕಾಯ್ತಾದೆ ನಿನಗೆ. ನೋಡುವೆ ಸುಮ್ಮನಿರು. ಅಯ್ಯೋ ನೆನೆ ನಿನ್ನ ಮನೆ ಬರೋಕ್ಕಿಲ್ಲ ನಾನು ಬಂದವಳೆ ಬುದ್ಧಿ ಹೇಳಕ್ಕೆ. ಹೋಗಿ ನೀನು ಮೊದಲು ನಿನ್ನ ಮನೆ ನೋಡೋಕೆ ಹೋಗಿ ಬಂದಿದ್ರೆ ನನಗೆ ಬುದ್ಧಿ ಹೇಳಕ್ಕೆ. ಅಯ್ಯೋ ಒಣೆಣೆ ನೀನೇನು ಮಾತಾಡ ನೀನು? ಏನು ನರ್ಕತ್ತಿದ್ದೀನಿ ನೀನು? ಕ್ಯಾಪಲ್ಲ ಸೇರ್ಸಿ ಹೊಡಿತೀನಿ ನೀನೆ. ಒಡಿನೇ ನೋಡ್ತೀನಿ ನಾನು ಹೆಂಗೆ ಹೊಡ್ದಿ ಅಂತ. ಅಯ್ಯೋ ಮುಂಡೆ ದರ್ದ್ರ ಮುಂಡೆ ಬಿಡೋ ಮುಂಡೆ. ನನ್ನ ತಲೆ ಯಾಕೆ ಹೋಗಿ ಕಿತ್ತಾಕ್ಬಿಟ್ಲು. ಅಯ್ಯೋ ತೊಡ್gali ಅದು ನನ್ನ ತಲೆ ಬುಂಡೆ ಇಟ್ಕೊಂಡು ಹೇಳ್ತಾಳ. ನಿಮ್ಮ ಮುಡಿಗೆ ಏನು ಬಂದಿರೋದು? ನನಗೆ ಹೇಳಿಯ ಅವ್ವ ಯಪ್ಪ ಬುಡ್ನೆ ನಾನು ಹೊಡಿ ಬಿಡಾಗೇನು. ಬಾಳೆ ನಿನಗೆ ಮಾಡ್ಕೊಟ್ಟನು. ಓಡೋದಿನೇ ಹೊಡೆದ್ಬಿಟ್ಟು ಓಡೋದಿಯ ನೀನು. ಬಾ ನಿನಗೆ ಮಾಡ್ಕೊಟ್ಟನು. ಓಹೋ ಎಲ್ಲ ಒಂದಾಗಿ ಮಾತಾಡ್ಕೊಬೈತಾರೆ. ಬುದ್ಧಿ ಹೇಳಕ್ ಬಂದಳ. ಬುದ್ಧಿಯ ಇವಳು ಕಲ್ತಿರೋ ಚೆನ್ಕ ಬುದ್ಧಿ ನಾನು ಹೇಳ್ಸ್ಕೊಬೇಕು. ಇವಳು ಕೈಲಿ ಬುದ್ಧಿಯ ಒಣೆಣೆ. ಇವಳು ಕೈ ಸೇದಾಗ ಹೆಂಗೆ ಹೊಡೆದ್ಲು ನೋಡು. ಅಯ್ಯೋ ಆಡ್ಬಿದ್ದೋಗ ಕೈಗೆಲ್ಲ ಕೊಡಿಯ. ಅಲ್ಲ ನನ್ನ ಪಡ ನಾನು ಕುಂತಿರೋಳು ಬಂದ್ಬಿಟ್ಟು ಕಾಲು ಕೇಳ್ಕೊಂಡು ಜಗಳಕ್ಕೆ ಹೊಡಿತಾ ಕುಂತಾಳು ನೋಡಿ. ಬರ್ಲಿ ನಮ್ಮ ಅವ್ವ ಬರ್ರಿ ಹೇಳ್ತೀನಿ. ನಾವೇನು ಓದಿ ಅತ್ತಾಗಿ ಏನು ಅಕ್ಕಪಕ್ಕದವ್ರು ನಿಷ್ಠ ಮಾಡ್ಕೋಬೇಕು ಅಂತ ನಾವು ಸುಮ್ಮನಿದ್ರೆ ಕಾಲು ಕರ್ಕೊಂಡು ಜಗಳ ಬತ್ತಾಳಲ್ಲ ಇವ್ರು ಕೈಸದಾಗ. ಬರ್ರಿ ನಮ್ಮ ಅವ್ವ ಮಾಡಿಸ್ತೀನಿ ಸರಿಯಾಗಿ. ಸರಿ ಕಣ್ರಪ್ಪ ಬರೋಣ. ಮತ್ತೆ ಹಂಗೆ ವಿಡಿಯೋ ಹೆಂಗೆ ಅನ್ನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋವ್ರ ಮತ್ತೆ ನಮಸ್ಕಾರ.